ಇನ್ ಗುಲ್ಬರ್ಗಾ ವಾರ್ತೆಗಳು ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಅಪೋಸಿಟ್ ಕೆಪಿಎನ್ ಹಾಸ್ಪಿಟಲ್ ಮೇನ್ ರೋಡ್ ಗುಲ್ಬರ್ಗಾ. ಕಲಬುರಗಿ ನೆಕ್ಸ್ಟ್ ಸಂಸ್ಥೆ ಹಾಗೂ ಕರ್ನಾಟಕ ಕ್ವಿಜ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ನಗರದ ಪಿಡಿಎ ಕಾಲೇಜಿನ ಸಭಾಂಗಣದಲ್ಲಿ ಕಲಬುರಗಿ ಅಂತರ ಕಾಲೇಜು ರಸಪ್ರಶ್ನೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಜ್ಯೋತಿ ಬೆಳಗಿಸಿ ಗಣ್ಯರು ಸಮಾರಂಭವನ್ನು ಉದ್ಘಾಟಿಸಿದರು. ಕಲಬುರಗಿ ಜಿಲ್ಲೆ ಹಾಗೂ ತಾಲೂಕಿನಿಂದ ಆಗಮಿಸಿದ ವಿವಿಧ ಕಾಲೇಜಿನ 90 ತಂಡಗಳು ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವು. ಈ ಥರ ಕಾಲೇಜ್ ಅಂದರೆ ಕಾಲೇಜ್ ಅಂತ ಹೇಳಿಬಿಟ್ಟು ಹೆಸರು ಹಾಕಿಬಿಟ್ಟು ಯೂಸ್ ಮಾಡೋದು ಯಾವ ಥರ ಅಭ್ಯಾಸದಲ್ಲಿ ನಾವು ಮಾಡ್ತಾ ಇರೋದು ಯೋಚನೆ ಮಾಡಿ ಪೆಟ್ಟಿ 18 ಮೂವಿ ಬೇಸ್ ಆನ್ ನಾವೆಲ್ ಕೊಟ್ಟು ಕಾಲೇಜ್ ಸಿನಿಮಾ ಬಾಲಿವುಡ್ ಮೂವಿ ಯಾವ್ದಾದ್ರು ಸೆಕೆಂಡ್ ಸರ್ ಎಲ್ಲರೂ ಎಷ್ಟು ಸರ್ ಹೇಳ್ತಾ ಇದ್ದೀರಾ ಈ ಕತೆ ಏನಿದೆ ಆಗೋದ್ರಲ್ಲಿ ಕತೆ ಜಾಸ್ತಿ ಆಗೋದು ಕಾಶ್ಮೀರದಲ್ಲಿ ಮತ್ತೆ ಪಾಕಿಸ್ತಾನದಲ್ಲಿ ಮಾತಾಡುವಾಗ ವೈರಸ್ ಇಟ್ಕೊಂಡು ಮಾತಾಡುವಾಗ ಯೂಸ್ ಮಾಡ್ತಾರೆ. ಸೊ ಸೆಮ್ಮತ್ತರದ ಯೂಶಲಿ ಇಟ್ಸ್ ಅ ವುಮನ್ಸ್ ನೇಮ್. ತುಂಬಾ ಹಳೆ ಸಿನಿಮಾ ಅಂದ್ರೆ ಪೆಟ್ಟಿ 18 ಅಷ್ಟೇ, ಎರಡು ವರ್ಷದ ಹಳೆ ಸಿನಿಮಾ ಬರ್ಡ್ ಆನ್ಸರ್. ಆಲ್ರೆಡಿ ಗೋಯಿಂಗ್ ಆನ್ ಟು ಕ್ವೆಶನ್ 4. ಇನ್ನು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಡ ಮಾರ್ಟಿನ್ ಮಾಬ್ನ್ಯಾಂಗ್ ಅವರು, ಎಲ್ಲರಿಗೂ ಈ ರಸಪ್ರಶ್ನೆ ಆಯ್ಕೆಯಾಗಲು ಸಾಧ್ಯವಾಗುವುದಿಲ್ಲ, ನಿಮ್ಮಲ್ಲಿನ ಪ್ರತಿಭೆಯಿಂದಲೇ ಇಂಥ ಸ್ಪರ್ಧೆಗಳಿಗೆ ಆಯ್ಕೆಯಾಗಲು ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ನಿಮ್ಮಿಂದ ಶಾಲಾ ಕಾಲೇಜು ಹಾಗೂ ಪಾಲಕರು ಬಹಳಷ್ಟು ನಿರೀಕ್ಷೆಗಳು ಇಟ್ಕೊಂಡಿರ್ತಾರೆ, ಅದನ್ನು ಪೂರ್ಣಗೊಳಿಸಬೇಕಾಗುವುದು ನಿಮ್ಮ ಕೈಲಿರುತ್ತೆ. ಹೀಗೆಂದು ತಮ್ಮ ಶಾಲಾ ದಿನಗಳ ಸವಿನೆನಪುಗಳನ್ನ ವಿದ್ಯಾರ್ಥಿಗಳೊಂದಿಗೆ ಮೆಲುಕು ಹಾಕಿದ್ರು. But coming here today, I feel very happy to see so many young faces, to see your bright faces. After a period of time when you start working, you keep on seeing only old people. I keep on seeing old people around me, so I also feel very old. But today, seeing your young faces, I can feel like I'm still young. I can remember my college days. When I was also a college student and I'll be sitting there, the only difference is that maybe I was not smart like you. I'm not as bright as you, so I was never part of any quiz team. I was never selected. So for you, seated here, you're part of a quiz team representing your college, representing your school, your different institutions. The very fact that you have been selected from so many other students. Devanand Sari Center, Kamath Hotel Hindugade, Supermarket, Kalburgi. Means that you are the elite of the institute to which you study. It means that you are one of the brightest minds which we have in India. It means that there's plenty of expectations which people have from you. The expectations will be from your institution, the expectation will be from your teachers, the expectation will be from your other classmates. The expectation can be from anywhere, but the fact remains that people have plenty of expectations from you. You have been selected, you are one of those selected few. And it is up to you to carry forward the name of your institution. It is up to you to ensure that our country, India, progresses. One thing which I have spoken before and I'll just repeat it once again. I remember
Like we used to have different kind of functions when I was in school and college. We'll be having quiz competitions, extempo competition and all these other programs. And like I said, I was never selected. But even though I was not selected, we will be forced to come to the auditorium. I will be forced to sit and listen. So invariably for me, I'll be sitting like at the last, you know, if you look back, you can see the last row. I'll be sitting in the last row in the last corner. So no one can see me and I can, you know, like do this thing or the other. But I still remember one thing, and that thing I still remember now. Whenever I sit there and I see people sitting on the stage and giving speeches, I just say, oh my God, what a boring speech. ಇನ್ನು ಸರಸ್ವತಿ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಕಿರಣ್ ದೇಶ್ಮುಖ್ ಅವರು ಮಾತನಾಡಿ, ಮೊಟ್ಟ ಮೊದಲ ಬಾರಿಗೆ ಕಲಬುರಗಿ ನೆಕ್ಸ್ಟ್ ಸಂಸ್ಥೆ ಹಾಗೂ ಕರ್ನಾಟಕ ಕ್ವಿಜ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಈ ಕ್ವಿಜ್ ಸ್ಪರ್ಧೆಯಲ್ಲಿ ಸುಮಾರು 90 ತಂಡಗಳು ಭಾಗವಹಿಸಿವೆ ಎಂದು ಹರ್ಷ ವ್ಯಕ್ತಪಡಿಸಿ ಮಾತನಾಡಿದರು. ಅದರ ಅಡಿಯಲ್ಲಿ ಇವತ್ತು ನಾವು ಕಲಬುರಗಿ ಇಂಟರ್ ಕಾಲೇಜ್ ಕ್ವಿಜ್ ಚಾಂಪಿಯನ್ಶಿಪ್ ನಾವು ಇವತ್ತು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಇದು ಕಲಬುರಗಿ ಜಿಲ್ಲೆಯಲ್ಲಿ ಕರ್ನಾಟಕ ಕ್ವಿಜ್ ಅಸೋಸಿಯೇಷನ್ ಅವರು ಮತ್ತು ನಮ್ಮದು ಇಬ್ಬರದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಪಿ ಡಿ ಎ ಕಾಲೇಜ್ದ ಒಂದು ಆಡಿಟೋರಿಯಮಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮಗೆ ಭಾಳ ಸಂತೋಷ ಆಗಿದೆ, ಯಾಕಂದರೆ ಕಾಲೇಜಿಂದ ಇವತ್ತು ಸುಮಾರು 90 ಟೀಮ್ಸ್ ಇವತ್ತು ಕಲಬುರಗಿಯಿಂದ, ಇವತ್ತು ಕಲಬುರಗಿ ಸಿಟಿ ಆಗಿರ್ಬೋದು ಅಥವಾ ತಾಲೂಕಾ ಪ್ಲೇಸಸ್ ಆಗಿರ್ಬೋದು, ಎಲ್ಲ ಕಡೆಯಿಂದ ಇವತ್ತು ಟೀಮ್ಸ್ ಬಂದಿದ್ದಾವೆ. ನಮ್ಮ ಸ್ಟೂಡೆಂಟ್ಸಿಗೆ ನೋಡಿದ್ರೆ ಭಾಳ ಉತ್ಸುಕರಾಗಿದ್ದಾರೆ. ಸೊ ನಮಗೂ ಇದು ಒಂಥರ ಖುಷಿ, ಈ ಥರ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದೀವಿ ಅಂತ. ಸೊ ಮುಂದಿನ ದಿನಗಳ ಬರೋ ದಿನಗಳಲ್ಲಿ ನಾವು ಈ ಥರ ಇನ್ನೂ ಹೆಚ್ಚು ಪ್ರೋಗ್ರಾಮ್ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾವು ಹೇಳಕ್ ಬಯಸ್ತೀವಿ. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿರಂಜನ್ ನಿಷ್ಠಿ, ಚೆನ್ನಾರೆಡ್ಡಿ ಪಾಟೀಲ್, ಮಜರ್ ಖಾನ್, ಪ್ರವೀಣ್ ಪಟೇಲ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.